ನಮಸ್ತೆ ಫ್ರೆಂಡ್ಸ್, ರಕ್ಷಾ ಸುಚಿರ ಕ್ರಿಯೇಷನ್ಸ್ಗೆ ಸ್ವಾಗತ. ನಾನಿವತ್ತು ಕಾರ್ಡಿಂಗ್ ಫುಟ್ನ ಹೇಗೆ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದೆ ಕಾರ್ಡಿಂಗ್ ಫುಟ್. ಇದು 3 ಥ್ರೆಡ್ನ ಯೂಸ್ ಮಾಡ್ಬೋದು ಇದರಲ್ಲಿ. ಅಷ್ಟೇ, ಇದು ಹೋಲ್ ಇರೋದಿಲ್ಲ, ಸೈಡಿಂದ ಇನ್ಸರ್ಟ್ ಮಾಡೋದು ಇದಕ್ಕೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸೈಡಿಂದ ಇನ್ಸರ್ಟ್ ಮಾಡಬೇಕು. ನೋಡಿ, ಇದು ಹಿಂಗೆ 3 ಹೋಲ್ಸ್ ಇರುತ್ತೆ. ಹೋಲ್ ಅಲ್ಲ, ಅದು 5 ಹೋಲು 7 ಹೋಲ್ ಇರೋದೇ ಬೇರೆ ಕಾರ್ಡಿಂಗ್ ಫುಟ್. ಅದನ್ನು ನಾನು ಅಪ್ಲೋಡ್ ಮಾಡ್ತೇನೆ, ಅದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಥರ ಥ್ರೆಡ್ ನೋಡಿ ಇನ್ಸರ್ಟ್ ಮಾಡೋದನ್ನ ನಾನು ತೋರಿಸ್ಕೊಡ್ತೀನಿ. ನೋಡಿ, ಅಲ್ಲಿ ಗ್ಯಾಪ್ ಇದೆ, ಗ್ಯಾಪಲ್ಲಿ ನೋಡಿ, ಅಲ್ಲಿ ಗ್ಯಾಪ್ ಇದೆ, ಅಲ್ಲಿಗೆ ಇನ್ಸರ್ಟ್ ಮಾಡೋದು. 3 ಥ್ರೆಡ್ಸ್ ಅಷ್ಟೇ ಇಲ್ಲಿ ಮಾಡೋಕ್ಕಾಗೋದು. ನೋಡಿ, ನಾನು 3 ಥ್ರೆಡ್ನ ಹಾಕಿದ್ದೀನಿ. ಫುಟ್ಸ್ನ ಹೇಗೆ ಚೇಂಜ್ ಮಾಡೋದು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್, ಅದನ್ನು ನೋಡಿ. ಇಲ್ಲಿ ನೋಡಿ, ನಾನು ಚೇಂಜ್ ಮಾಡಿಕೊಂಡು ಬೇರೆ ಕಾರ್ಡಿಂಗ್ ಫುಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಇದು ನಾನು ಇದು ಸೆಲೆಕ್ಟರ್ಲಿ ಸೆಲೆಕ್ಟ್ ಮಾಡ್ಕೊಂಡು ಡಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಡಿಸೈನ್ನ. ನೋಡಿ, ಕೆಳಗಡೆ ಇದೆಯಲ್ಲ ಅದನ್ನು ಮಾಡ್ಕೊಬೇಕು ಅಂದರೆ ಎಸ್ ಮಾಡ್ಕೊಬೇಕು. ಅದು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ಡೀಟೇಲಾಗಿ. ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ಬರುತ್ತೆ. ಇದು ಸ್ವಲ್ಪ ಶೈನಿಂಗ್ ಇದೆ ರೆಡ್, ಅದಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ ಅನಿಸುತ್ತೆ. ಪ್ಲೈನ್ ಇರೋದಕ್ಕೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲೊಂದು ಸ್ಯಾಂಪಲ್ ಪೀಸ್ಗೆ ಮಾಡ್ತಾಯಿದ್ದೀನಿ. ನೋಡಿ, ಅಟ್ ಎ ಟೈಮ್ 3 ಬಂದುಬಿಡುತ್ತೆ. ಅಲ್ಲಿ ಡೀಲ್ ಮಾಡಿದೆ ಅಲ್ವಾ, ಇವಾಗ ನಾನು ಸೀಲೊಂದ್ಸಲಿ ಮಾಡಿ ತೋರಿಸ್ತಾ ಇದ್ದೀನಿ. ಜಿಗ್ಜ್ಯಾಗ್ ಮಷೀನ್ ಇರೋರಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಅದು ಚೆನ್ನಾಗಿ ಬರುತ್ತೆ. ಲೆಂತಲ್ಲಿ 2 ಮತ್ತು 3 ಮಧ್ಯದಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಜಿಗ್ಜ್ಯಾಗ್ ಮಷೀನ್ ಅವರು ಮಾಡ್ಬೋದು. ನಾನು ಫಸ್ಟ್ ಅದು ಮಾಡಿದ್ದು ಇನ್ಬಿಲ್ಟ್ ಸ್ಟಿಚ್ಚು ಡಿಯಲ್ಲಿ ಅಲ್ಲಿ ಇಟ್ಕೊಂಡು ಮಾಡಿದೆ. ಇದು ಜಿಗ್ಜ್ಯಾಗ್ ಮಷೀನ್ ಅವರು ಇದನ್ನು ಈ ಥರನೂ ಮಾಡ್ಕೊಳ್ಬಹುದು. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಬ್ಲೌಸ್ಗೆಲ್ಲ ಕುರ್ತಾಗೆಲ್ಲ ಮಾಡ್ಕೊಳ್ಬಹುದು ಡಿಸೈನ್ಸು. ನೋಡಿ ಫ್ರೆಂಡ್ಸ್, thank you friends, thank you for watching my video. Please like, share and subscribe my channel.